ಏನು ಚಿನಿ ತರಿಸಿದ್ಯಾ? ಇದು ನಾವಿವತ್ತು ಒಂದು ಅರಬಿಕ್ ಸ್ಟೈಲ್ ಹೋಟೆಲಲ್ಲಿದ್ದೀವಿ. ಚಿಕನ್ ಬಿರಿಯಾನಿ, ಓಕೆ. ಆಮೇಲೆ ಇದು ಚಿಕನ್ ಕಬಾಬು, ಅರಬಿಕ್ ಸ್ಟೈಲ್ ಚಿಕನ್ ಕಬಾಬ್. ಓಕೆ. ಆಮೇಲೆ ನಮ್ಮದು ಮಾಮೂಲಿ ಮಸಾಲ ಟೀ. ಓಕೆ, ನನಗೆ ಚೆನ್ನಾಗಿ ಸರ್ವ್ ಮಾಡಿದ್ಯಾ? ಹಾಂ, 1 2 3 4 ಪೀಸ್ ಹಾಕಿದ್ದೀನಿ. ಈ ಹೋಟೆಲ್ ಸಕ್ಕತ್ತಾಗಿದೆಯಲ್ಲ. ಇಂಡಿಯನ್ ಸ್ಟೈಲಲ್ಲಿದೆ. ಇಂಡಿಯನ್ ಬಿರಿಯಾನಿ ತಿನ್ನಂಗೆ ಆಗುತ್ತೆ. ಬಾಸುಮತಿ ರೈಸ್, ಸಕ್ಕತ್ತಾಗಿದೆ. ನಾವು ಇಂಡಿಯನ್ ಬಿರಿಯಾನಿ ತಿನ್ನೋಕ್ಕೆ ಇಲ್ಲೇ ಬರೋದು. ಇಂಡಿಯನ್ ಬಿರಿಯಾನಿ ಥರನೇ ಇರುತ್ತೆ. ಬೇರೆ ಕಡೆ ಎಲ್ಲಿ ತಿಂದ್ರೂ ನಮ್ಗೆ ಇಷ್ಟ ಆಗಲ್ಲ. ಇದು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಕಬಾಬ್ ಒಳ್ಳೆ ಸಖತ್ ಸ್ಮೂತ್ ಆಗಿದೆ. ಐ ಥಿಂಕ್ ಬೋನ್ಲೆಸ್ಸು, ಮುಟ್ಬೇಕಾದ್ರೆ ಎಲ್ಲ ಅದು ಪೀಸ್ ಆಗಿಬಿಡುತ್ತೆ. ಟೇಸ್ಟ್ ಸಕ್ಕತ್ತಾಗಿದೆ. ಚೆನ್ನಾಗಿದೆ. ಒಂಥರ ಸ್ಮೋಕಿ ಫ್ಲೇವರ್ ಇದೆ. ನಾವಿಲ್ಲಿ ಬರ್ತಾ ಇರೋದು. ಇನ್ನೊಂದು, ನೀವು ಚಿಕನ್ ಕಬಾಬ್ ತಗೊಂಡ್ರೆ ಪರೋಟ ಫ್ರೀ ಅಡಿಗೆ. ಹೌದಾ? ಇಲ್ಲಿ ನಿಮಗೇನು ಇಂಡಿಯಾದ ಐಟಮ್ಸ್ ಸಿಗುತ್ತೆ ಎಲ್ಲ ಇರುತ್ತೆ, ಅದೆಲ್ಲ ಸಿಗುತ್ತೆ. ಹೌದಾ? ನೀವೇನಾದ್ರು ಥೈಲ್ಯಾಂಡಿಗೆ ಬಂದರೆ ಅರಬಿ ಸ್ಟೈಲ್ ಹೋಟೆಲ್ ಇದ್ದರೆ ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆಗುತ್ತೆ, ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಇದು ಚಿಕನ್ ಕಬಾಬ್. ಥೈಲ್ಯಾಂಡಲ್ಲಿ ನಾವು ಚಿಕನ್ ಕಬಾಬ್ ಏನಾದ್ರು ತಿನ್ನಬೇಕು ಅಂದರೆ ಅರಬಿಕ್ ಹೋಟೆಲಿಗೆ ಹುಡ್ಕೊಂಡು ಬರ್ತೀವಿ. ಅದು ಸೇಮ್ ಇಂಡಿಯನ್ ಕಬಾಬ್ ಥರ ಇರುತ್ತೆ, ಬಟ್ ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ ಮತ್ತು ಸ್ಟೈಲ್ ಆಫ್ ಮೇಕಿಂಗ್ ಡಿಫ್ರೆಂಟ್ ಇರುತ್ತೆ. ಸ್ಪೈಸಿ ಲೆವೆಲ್ ಕಡಿಮೆ ಇರುತ್ತಾ? ಸ್ಪೈಸಿ ಇರಲ್ಲ ಜಾಸ್ತಿ. ಚೆನ್ನಾಗಿದೆಯಾ? ಎಲ್ಲೋ ಬಿತ್ತ. ಐ ಲವ್ ಇಟ್. ಬಟ್ ಬ್ಯಾಂಗ್ಳೂರು ಅಥವಾ ಈ ಎಂಪೈರಿಗೆಲ್ಲ ಹೋದಾಗ ಕಬಾಬ್ಸ್ ಇರುತ್ತಲ್ಲ, ಆ ಕಬಾಬ್ ಟೇಸ್ಟ್ ಬರ್ತಾ ಇದೆಯಾ ಬೇರೆ ಥರನ? ಇಲ್ಲ ಚಿಕ್ಕಮಂಗ್ಳೂರಲ್ಲಿ ರೋಡ್ ಸೈಡ್ ಕಬಾಬ್ ಸಿಗುತ್ತಲ್ಲ, ಅದೆಲ್ಲ ಬೇರೆ ಲೆವೆಲ್. ಬೇರೆ ಲೆವೆಲೇ ಅದು, ಬೇರೆ ಲೆವೆಲ್, ಬೇರೆ ಲೆವೆಲ್ಲೇ. ಆ ಟೇಸ್ಟ್ ಇಲ್ಲಿ ಸಿಗಲ್ಲ. ಅರಬಿಕ್ ಹೇಗಿರುತ್ತೆ ಅಂತ ಟ್ರೈ ಮಾಡ್ಬೋದು. ಚೆನ್ನಾಗಿದೆ. ಓಕೆ, ಎಂಜಾಯ್ ಮಾಡಿ. ಹಾಗಾದ್ರೆ ಪರೋಟ ರೋಲ್ಡ್ ಆನ್ ಕಬಾಬ್ ಡಿಪ್ಪಿಂಗ್ ಇನ್ ಗ್ರೀನ್ ಚಟ್ನಿ. ಓಕೆ, ಪರೋಟ ಗ್ರೀನ್ ಚಟ್ನಿ, ಇದು ಪುದೀನ, ಇದು ಟೊಮ್ಯಾಟೊ, ಇದು ಚಿಲ್ಲಿ. ಓಕೆ, ಚೆನ್ನಾಗಿದೆ. ಓಕೆ, ಚೆನ್ನಾಗಿದೆ.
ಭಾರಿ ದಿನದಿಂದ ಇಂಡಿಯನ್ ಬಿರಿಯಾನಿ ಮತ್ತು ಕಬಾಬ್ ತಿನ್ನಬೇಕು ಅನಿಸಿತ್ತು. ಅದಕ್ಕೆ ಹುಡುಕಾಡಿ ಈ ಹೋಟೆಲಿಗೆ ಬಂದಿದ್ವಿ. ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸ್ತಿದ್ದೀವಿ. ಬಿರಿಯಾನಿನೂ ಚೆನ್ನಾಗಿತ್ತು, ಕಬಾಬು ಚೆನ್ನಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟು ಯಾವುದಾದ್ರೂ ಹೊಸ ಪ್ಲೇಸಲ್ಲಿ ಸಿಗೋಣ. ಅಲ್ಲಿವರೆಗೂ ಬಿ ಹ್ಯಾಪಿ, ಸ್ಟೇ ಸೇಫ್. Thank you.